ಮೋದಿ ಮೆಚ್ಚಿದ ರಾಜುಗೌಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಪ್ರತೀಕ್ಷಾ ಯಾದಗಿರಿ ಜಿಲ್ಲೆ ಅಂದ್ರೆ ಅಭಿವೃದ್ಧಿಯಲ್ಲಿ ತೀರಾ ಹಿಂದುಳಿದ ಜಿಲ್ಲೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿಂದುಳಿದ ಪ್ರದೇಶ ಅನ್ನೋ ಹಣೆಪಟ್ಟಿ ಇತ್ತು ಆದರೆ ಸುರಪುರದ ಬಿಜೆಪಿ ಶಾಸಕ ಮಾಜಿ ಸಚಿವ ರಾಜುಗೌಡ ಅಂತಹ ಕಳಂಕಿತ ಹಣಪಟ್ಟಿಯಿಂದ ತಮ್ಮ ಕ್ಷೇತ್ರವನ್ನ ಮತ್ತು ಜಿಲ್ಲೆಯನ್ನ ಹೊರತರಲು ಅಕ್ಷರಶಃ ಪಣತೊಟ್ಟಿದ್ದಾರೆ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನ ಅರಿತುಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಯೋಜನೆಗಳನ್ನು ಜಾರಿಗೆ ತರಲು ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ ಇದೇ ಕಾರಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜುಗೌಡ ಬೆನ್ನು ತಟ್ಟಿ ಶಹಬಾಶ್ ಎಂದಿದ್ದಾರೆ ನರೇಂದ್ರ ಮೋದಿ ಪ್ರಧಾನಿಯಾದ ಮೇಲೆ ಒಂದೇ ಒಂದು ದಿನ ರಜೆ ತೆಗೆದುಕೊಂಡವರಲ್ಲ ವಿಶ್ರಾಂತಿಯ ಮೊರೆ ಹೋದವರಲ್ಲ ಕುಟುಂಬದ ಕಾರ್ಯಕ್ರಮಗಳಲ್ಲಿ ಭಾಗಿಯಾದವರಲ್ಲ ಅವರದ್ದು ಏನಿದ್ರು ನವಭಾರತ ನಿರ್ಮಾಣಕ್ಕಾಗಿ ಕೆಲಸ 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 ಎಸ್ ದೇಶವನ್ನ ಸೂಪರ್ ಪವರ್ ರಾಷ್ಟ್ರ ಮಾಡುವ ಉದ್ದೇಶದಿಂದ ಪ್ರಧಾನಿ ಮೋದಿ ಹಗಲು ರಾತ್ರಿ ಶ್ರಮ ಪಡ್ತಾನೆ ಇರ್ತಾರೆ ಇಂಥ ಛಲ ಗುರಿ ಇರುವ ದೇಶದ ಪ್ರಧಾನಿಗಳಲ್ಲಿ ಒಂದು ವಿಶೇಷತೆ ಇದೆ ಅದೇನು ಅಂದ್ರೆ ದೇಶದ ಯಾವುದೇ ನಾಯಕನಾದರೂ ಆತನನ್ನ ಸುಖ ಸುಮ್ಮನೆ ಬೆನ್ನು ತಟ್ಟಿ ಶಹಬಾಶ್ ಎನ್ನುವ ಜಾಯಮಾನದವರಂತೂ ಮೋದಿ ಅಲ್ಲವೇ ಅಲ್ಲ ಬಟ್ ಅದೇ ಮೋದಿ ಒಮ್ಮೆ ಯಾವುದಾದ್ರೂ ಜನಪ್ರತಿನಿಧಿಯನ್ನ ಬೆನ್ನು ತಟ್ಟಿದ್ರು ಅವರಿಗೆ ಶಹಬಾಶ್ ಗಿರಿ ಕೊಟ್ಟರು ಅಂದ್ರೆ ಆ ಜನಪ್ರತಿನಿಧಿ ಖಂಡಿತ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅಂತ ತಮ್ಮ ಕ್ಷೇತ್ರದ ಜಿಲ್ಲೆಯ ನಾಡಿನ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ ಅಂತಲೇ ಅರ್ಥ ಅಷ್ಟಕ್ಕೂ ನಾವೇಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅನ್ನೋದು ಅರ್ಥ ಆಗ್ಬೇಕು ಅಂದ್ರೆ ಇದೊಂದು ವಿಡಿಯೋ ನೋಡ್ಲೇಬೇಕು ಶಾಸಕ ರಾಜುಗೌಡ ಬೆನ್ನು ತಟ್ಟಿದ ಪ್ರಧಾನಿ ನರೇಂದ್ರ ಮೋದಿ ನಮೋ ಕಾರ್ಯಕ್ರಮ ಯಶಸ್ಸಿಗೆ ಶ್ರಮಿಸಿದ್ದ ರಾಜುಗೌಡ ಪ್ರಧಾನಿ ನರೇಂದ್ರ ಮೋದಿಯವರಂತೆ ತಾವು ಹಗಲು ರಾತ್ರಿ ಕೆಲಸ ಮಾಡಬೇಕು ಮೋದಿಯಿಂದ ಪ್ರಶಂಸೆಗೆ ಪಾತ್ರರಾಗಬೇಕು ಹಾಗೆ ನವಭಾರತ ನಿರ್ಮಾಣಕ್ಕೆ ಕೊಡುಗೆ ನೀಡಬೇಕು ಅಂತ ಅದೆಷ್ಟೋ ಎಂಎಲ್ಎ ಎಂಪಿಗಳು ಕನಸು ಹೊತ್ತು ಸಾಕ್ತಿದ್ದಾರೆ ಖಂಡಿತ ಅಂಥವರ ಸಾಲಿನಲ್ಲಿ ಯಾದಗಿರಿ ಜಿಲ್ಲೆ ಸುರಪುರ ಕ್ಷೇತ್ರದ ಎಂಎಲ್ಎ ರಾಜುಗೌಡ ಕೂಡ ಒಬ್ಬರಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ ಗುರುವಾರ ಸುರಪುರ ಕ್ಷೇತ್ರದಲ್ಲಿ ಬರುವ ಕೊಡೇಕಲ್ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿ ಚಾಲನೆಗೆ ದೊಡ್ಡ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮಕ್ಕೆ ವಿಶ್ವನಾಯಕ ದೇಶದ ಪ್ರಧಾನಮಂತ್ರಿಗಳು ಆಗಿರುವ ನರೇಂದ್ರ ಮೋದಿ ಆಗಮಿಸಿದ್ರು ಕುಡಿಯುವ ನೀರು ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ತಮ್ಮ ಭಾಷಣ ಮುಗಿಸಿ ಕಾರ್ಯಕ್ರಮದಿಂದ ನಿರ್ಗಮಿಸುವ ಸಂದರ್ಭದಲ್ಲಿ ರಾಜುಗೌಡಗೆ ಬೆನ್ನು ತಟ್ಟಿದ್ದಾರೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಏರ್ಪಡಿಸಿದ್ದಕ್ಕೆ ಎಲ್ಲಿಯೂ ಲೋಪದೋಷವಾಗದಂತೆ ನೋಡಿಕೊಂಡಿದ್ದಕ್ಕೆ ಹಾಗೆ ಅಭಿವೃದ್ಧಿ ಕಾರ್ಯಗಳಿಗೆ ಶ್ರಮಿಸ್ತಾ ಇರೋದಕ್ಕೆ ಅಂಥ ಒಂದು ಶಹಬಾಶ್ ರಾಜುಗೌಡಗೆ ಸಿಕ್ಕಿದೆ ಅಂದ್ರೆ ಖಂಡಿತ ತಪ್ಪಾಗದು ಪ್ರಿಯ ವೀಕ್ಷಕರೇ ನಾವು ಮೊದಲೇ ಹೇಳಿದಂತೆ ಪ್ರಧಾನಿ ಮೋದಿಯವರು ಸುಖ ಸುಮ್ಮನೆ ಇನ್ನೊಬ್ಬರ ಬೆನ್ನು ತಟ್ಟುವವರಲ್ಲ ಒಮ್ಮೆ ಹಾಗೆ ಮಾಡಿದ್ರು ಅಂದ್ರೆ ವ್ಯಕ್ತಿ ವಿಶೇಷ ಸ್ಥಾನದಲ್ಲಿದ್ದಾರೆ ಅಂತಲೇ ಅರ್ಥ ಹೌದು ಸುರಪುರ ಕ್ಷೇತ್ರದ ಶಾಸಕ ರಾಜುಗೌಡ ತಮ್ಮ ಅಭಿವೃದ್ಧಿ ಕಾರ್ಯಗಳ ಮೂಲಕವೇ ಸುದ್ದಿಯಾಗ್ತಾ ಇರೋರು ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಅದನ್ನ ಅಷ್ಟೇ ಅಚ್ಚುಕಟ್ಟಾಗಿ ನಿರ್ವಹಿಸುವವರು ಅಷ್ಟಕ್ಕೂ ಮೋದಿ ಬೆನ್ನು ತಟ್ಟಿದ ಬಗ್ಗೆ ರಾಜುಗೌಡ ಏನ್ ಹೇಳ್ತಾರೆ ನೋಡೋಣ ಬನ್ನಿ ಪ್ರಧಾನಮಂತ್ರಿಯವರು ಬಂದು ನನಗೆ ಕೈಗೆ ಜೋರಾಗಿ ಹೊಡೆದು ಬಹುತ್ ಅದ್ಭುತ ಬನಾ ಹೇ ಬಹುತ್ ಅಚ್ಚಾ ಫಂಕ್ಷನ್ ಕಿಯೇ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದರು ನನ್ನ ಜೀವನ ಸಾರ್ಥಕ ಆಯಿತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಣ್ಣವರು ಒಂದು ಯುವಕರ ಥರ ಜೋಶ್ನಲ್ಲಿ ಎಲಿಫೈಡ್ ಹತ್ತಂಥ ಸಂದರ್ಭದಲ್ಲಿ ಎರಡು ಕೈಲೇ ಥಮ್ಸ್ ಅಪ್ ಕೊಟ್ಟು ಕಂಗ್ರಾಟ್ಸ್ ವೆಲ್ ವೆಲ್ ಅಂತ ಹೇಳಿದರು ಭಾಳ ಖುಷಿ ಆಯಿತು ಆ ಪ್ರಧಾನಮಂತ್ರಿಯವರು ನಮ್ಮ ಜನರನ್ನು ನೋಡಿ ಜನರ ಹತ್ರ ಹೋಗಿ ಎಲ್ಲರಿಗೂ ಮಾತಾಡಿಸಿ ಕೈ ಬೀಸಿ ಅವ್ರ ದರ್ಶನ ಮಾಡಿದ್ರಲ್ಲ ನಿಜಕ್ಕೂ ಅದು ಭಾಳ ಖುಷಿ ಅನ್ನಿಸ್ತು ಒಂದು ರೀತಿ ಏನೋ ಈ ಜೀವನ ಸಾರ್ಥಕ ಆಯ್ತು ಅಂತ ಅನ್ನಿಸ್ತು ನಮಗೆ ಅಲ್ಲ ಇದು ಇದಷ್ಟು ಎಲ್ಲ ಆಗೋದಕ್ಕೆ ಈ ಪುಣ್ಯ ಭೂಮಿ ಕೊಡೇಕಲ್ ಬಸವಣ್ಣಪ್ಪನ ಆಶೀರ್ವಾದ ಕಾರಣ ಯಾಕಂದರೆ
ನಮ್ಮ ಭಾಗದಲ್ಲಿ ಯಾವತ್ತೂ ಹೇಳ್ತಾರೆ ಈ 12 14 ಅರ್ಧಾರಿ ಕೊಡೆಕಲ್ ಬಸವಣ್ಣನಿಂದ 14 ಅರ್ಧಾರಿ ಕತ್ತೆ ಸತ್ರು ಪಾವನ ಆಗ್ತಂತೆ ಅಂತ ಪುಣ್ಯ ಭೂಮಿ ಈ ಭೂಮಿಯಲ್ಲಿ ನೀವು ನಮ್ಮ ಬಹುಶಃ ನಮ್ಮತ್ರೋ ನಂಬಿಲ್ಲ ಗೊತ್ತಿಲ್ಲ ನೋಟ್ ಬ್ಯಾನ್ ಹಾಕಿಂತ ಮುಂಚೆನೆ ಇಲ್ಲಿ ಒಂದು ಶಿವರಾತ್ರಿಗೆ ಒಂದ್ಸರಿ ವಚನ ತೆಗೆದು ಹೇಳ್ತಾರೆ ನೋಟ್ ಬ್ಯಾನ್ ಹಾಕಿಂತ ಮುಂಚೆನೆ ಒಂದು ವಚನ ಹೇಳಿದ್ರು ಏನಂತಂದ್ರೆ ಲೆಕ್ಕ ಕೊಡಂತ ಕಾಲ ಬರುತ್ತದೆ ಅಂತ ಹೇಳಿ ನೋಟ್ ಬ್ಯಾನ್ ಆದ್ಮೇಲೆ ಎಲ್ಲರೂ ಬ್ಯಾಂಕಿಂಗ್ ನಂದ ಇಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಲೆಕ್ಕ ಕೊಟ್ರು ಅಂತ ಪುಣ್ಯ ಭೂಮಿಯಲ್ಲಿ ಈ ಕಾರ್ಯಕ್ರಮ ಯಶಸ್ಸಿಗೆ ಆ ಬಸವಣ್ಣಪ್ಪರ ಆಶೀರ್ವಾದ ನನ್ನ ಕಾರ್ಯಕರ್ತರು ನನ್ನ ಮುಖಂಡರ ಪರಿಶ್ರಮ ಮತ್ತು ಜಿಲ್ಲಾ ಆಡಳಿತ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನನ್ನ ಜಿಲ್ಲೆ ಎಲ್ಲ ಅಧಿಕಾರಿಗಳು ಯಾಕಂದ್ರೆ ಇದು ಆಗಿರೋದು 6 ದಿನದಲ್ಲಿ ಒಂದು ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಶಾಮಿನಿ ಇಷ್ಟೆಲ್ಲ ಆಗಿ ಸಾಧ್ಯ ಇಲ್ಲ ಇಷ್ಟೆಲ್ಲ ಕಾರಣೀಭೂತ ಎಲ್ಲ ನನ್ನ ಜಿಲ್ಲಾ ಆಡಳಿತ ಅಧಿಕಾರಿಗಳಿಗೆ ಎಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ 10,863 ಕೋಟಿ ವೆಚ್ಚದ ಕಾಮಗಾರಿಗೆ ಮೋದಿ ಚಾಲನೆ ಅದ್ಭುತ ಕಾರ್ಯಕ್ರಮ ಆಯೋಜನೆಗೆ ರಾಜುಗೌಡ ಶ್ರಮ ಯಾದಗಿರಿ ಅಂದ್ರೆ ಥಟ್ ಅಂತ ನೆನಪಾಗೋದೇ ನೀರಿನ ಸಮಸ್ಯೆ ಪಾಳು ಬಿದ್ದ ರಸ್ತೆಗಳಾಗಿತ್ತು ಆದರೆ ತಮ್ಮ ಕರ್ತವ್ಯ ನಿಷ್ಠೆಗೆ ಹೆಸರಾಗಿರುವ ಶಾಸಕ ರಾಜುಗೌಡರವರು ತಮ್ಮ ಕ್ಷೇತ್ರದ ಬದಲಾವಣೆಯ ಜೊತೆಗೆ ಜಿಲ್ಲೆಯ ಬದಲಾವಣೆಗೂ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ ದೊಡ್ಡ ದೊಡ್ಡ ಯೋಜನೆಗಳನ್ನು ಜಿಲ್ಲೆಗೆ ತರೋದಕ್ಕೆ ಎಫರ್ಟ್ ಹಾಕ್ತಿದ್ದಾರೆ ಹೌದು ಗುರುವಾರ ನರೇಂದ್ರ ಮೋದಿ ಯಾದಗಿರಿ ಭಾಗದ ಅಭಿವೃದ್ಧಿಗಾಗಿ ಸುಮಾರು 10,863 ಕೋಟಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ ಅದರಲ್ಲಿ ಈ ಭಾಗದ ಅತಿ ಮುಖ್ಯ ಸಮಸ್ಯೆಗಳು ಅಂದ್ರೆ ಕುಡಿಯೋ ನೀರು ರಾಷ್ಟ್ರೀಯ ಹೈವೇಗಳಾಗಿವೆ ಇನ್ನು ಮೋದಿಯವರ ಕಾರ್ಯಕ್ರಮ ನೋಡೋದಕ್ಕೆ ಬರೋಬ್ಬರಿ 2 ಲಕ್ಷಕ್ಕೂ ಹೆಚ್ಚಿನ ಜನ ಸೇರಿದ್ರು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಬೇಡ ಯಾಕಂದ್ರೆ ಅಲ್ಲಿ ಬಂದಿದ್ದ 1 ಲಕ್ಷಕ್ಕೂ ಹೆಚ್ಚು ಜನರ ಬಾಯಲ್ಲಿ ಮೋದಿ ಮೋದಿ ಅನ್ನೋ ಘೋಷವೇ ಜೋರಾಗಿ ಕೇಳಿ ಬರ್ತಿತ್ತು ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮ ತುಂಬಾನೇ ಅಚ್ಚುಕಟ್ಟಾಗಿ ನೆರವೇರಿದೆ ಇಂಥ ಯಶಸ್ಸಿಗೆ ಶ್ರಮಿಸಿದ್ದು ಬೇರ್ಯಾರೂ ಅಲ್ಲ ಇದೇ ಸುರಪುರ ಕ್ಷೇತ್ರದ ಶಾಸಕ ರಾಜುಗೌಡ ಹೌದು ಪ್ರಧಾನಿ ನರೇಂದ್ರ ಮೋದಿ ಯಾದಗಿರಿಗೆ ಬರ್ತಾರೆ 10,000 ಕೋಟಿಗೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡುತ್ತಾರೆ ಅಂತ ಗೊತ್ತಾದ ತಕ್ಷಣವೇ ರಾಜುಗೌಡ ಕಾರ್ಯಕ್ರಮದ ಯಶಸ್ಸಿಗೆ ಬೇಕಾಗಿರೋ ಎಲ್ಲಾ ಕೆಲಸಗಳನ್ನು ಶುರು ಮಾಡಿದ್ರು ಅಂತಿಮವಾಗಿ ಎಲ್ಲಿಯೂ ಲೋಪದೋಷ ಆಗದಂತೆ ನೋಡಿಕೊಂಡು ಪ್ರಧಾನಿ ಮೋದಿಯಿಂದಲೇ ಬೆನ್ನು ತಟ್ಟಿಸಿಕೊಂಡಿದ್ದಾರೆ 1,050 ಕೋಟಿ ರೂಪಾಯಿ ವೆಚ್ಚದ ಸ್ಕಾಡಾ ಗೇಟ್ ಅನಾವರಣ ಸ್ಕಾಡಾ ಗೇಟ್ ಉಪಯೋಗವೇನು ಶಾಸಕರು ಹೇಳಿದ್ದೇನು ತೀರಾ ಹಿಂದುಳಿದ ಜಿಲ್ಲೆ ಅಂತಲೇ ಕರೆಸಿಕೊಳ್ತಿದ್ದ ಯಾದಗಿರಿ ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ನಾಂದಿ ಹಾಡಲಾಗಿದೆ ಪ್ರಧಾನಿ ನರೇಂದ್ರ ಮೋದಿ ನಾಂದಿ ಹಾಡಿದ್ರೆ ರಾಜ್ಯ ಸರ್ಕಾರ ಮತ್ತು ಶಾಸಕ ರಾಜುಗೌಡ ಅದಕ್ಕಾಗಿ ಹಗಲು ರಾತ್ರಿ ಶ್ರಮ ಪಡ್ತಾ ಇದ್ದಾರೆ ಅದರಲ್ಲಿ ನಮಗೆ ಪ್ರಮುಖವಾಗಿ ಕಾಣಿಸೋ ಯೋಜನೆ ಅಂದ್ರೆ ಬರೋಬ್ಬರಿ 1,050 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರೋ ಸ್ಕಾಡಾ ಗೇಟ್ನ ಲೋಕಾರ್ಪಣೆ ಹೌದು ಇದೊಂದು ಯೋಜನೆ ಈ ಭಾಗದ ಶಾಸಕರಾಗಿದ್ದ ರಾಜುಗೌಡ ಅವರ ಕನಸಾಗಿತ್ತು ಅದೇಗಾದರೂ ಮಾಡಿ ಈ ಯೋಜನೆಯನ್ನ ಜಾರಿಗೆ ತರಬೇಕು ಕುಡಿಯುವ ನೀರು ಮತ್ತು ರೈತರ ಕೃಷಿಗೆ ಇರೋ ನೀರಿನ ಸಮಸ್ಯೆಯನ್ನ ಪರಿಹರಿಸಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು ಅಂತೂ ಆ ಕಾಲ ಕೂಡಿ ಬಂದಿದ್ದನ್ನ ನೋಡಿ ರಾಜುಗೌಡ ಹೃದಯ ತುಂಬಿ ಸಂತೋಷಗೊಂಡಿದ್ದಾರೆ ನಾರಾಯಣಪುರ ಎಡೆದಂಡೆ ಕಾಲುವೆಗೆ ಸ್ಕಾಡಾ ಗೇಟ್ ನಿರ್ಮಾಣ ಮಾಡಿರೋದ್ರಿಂದ ಈ ಭಾಗದ ಜನರಿಗೆ ತುಂಬಾನೇ ಉಪಯೋಗವಾಗಲಿದೆ ಇಂಡಿ ಜೇವರ್ಗಿ ಕೊನೆ ಭಾಗಕ್ಕೂ ನೀರು ಹರಿಸುವ ಯೋಜನೆ ಇದಾಗಿದೆ ಇದರಿಂದ ಶೇಕಡ 20%ರಷ್ಟು ಹೆಚ್ಚು ನೀರಿನ ಸಂಗ್ರಹ ಮಾಡಲಾಗ್ತಿದೆ ನಾರಾಯಣಪುರ ಎಡೆದಂಡೆ ಏಷ್ಯಾದಲ್ಲಿಯೇ ಅತಿದೊಡ್ಡ ನೀರಾವರಿ ಯೋಜನೆಯಾಗಿದೆ ಈ ಯೋಜನೆಯ ಜಾರಿಯಿಂದಾಗಿ 5 ಜಿಲ್ಲೆಯ ರೈತರ ದಶಕಗಳ ಕನಸು ನನಸಾದಂತಾಗಿದೆ 15 ಲಕ್ಷ ರೈತರಿಗೆ ನೀರಾವರಿಯಿಂದ ಉಪಯೋಗವಾಗಲಿದೆ 5.50 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ಕಾಲುವೆ ಮೂಲಕ ನೀರು ಹರಿಸಲಾಗುತ್ತಿದೆ ದೇಶದ ಮೊದಲ ಸ್ವಯಂಚಾಲಿತ ನೀರಾವರಿ ತಂತ್ರಜ್ಞಾನ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ ಸರ್ ಇದು ಏನಂದ್ರೆ ಸ್ಕಾಡಾ ಗೇಟ್ ಅಂತೇಳಿ ಆಟೋಮಿಷನ್ ಗೇಟ್ಸ್ ಇದು ಜಗತ್ತಿನಲ್ಲೇ ಎಲ್ಲರಿಗಿಂತ ದೊಡ್ಡ ಪ್ರಾಜೆಕ್ಟ್ ಇದು ಆಟೋಮಿಷನ್ ಗೇಟ್ ಇಂದ 4,400 ಗೇಟ್ಗಳು ಇಲ್ಲಿ ಒಟ್ಟು ಕೂಡ ಇವತ್ತು ಉದ್ಘಾಟನೆ ಆಗಿದ್ದಾವೆ ಅದು ಒಂದು ಕಂಟ್ರೋಲ್ ರೂಮ್ ಇಂದ ಇಡೀ ಡ್ಯಾಮ್ನೇ ಕಂಟ್ರೋಲ್ ಮಾಡ್ತಾರೆ ಈಗ ಮೊದಲು ಏನಾಗ್ತದೆ ಅಂದ್ರೆ ಟೇಲ್ ಎಂಡ್ಗೆ ನೀರು ಹೋಗ್ತಿದ್ದಿಲ್ಲ ಜಗಳ ಜನರ ಹತ್ರ ಜಗ ಆಡ್ತಿದ್ರು ನೀರು ನಾನು ಬಿಟ್ಟಿಗೆ ಹೋಗ್ಬೇಕು ನೀವು ಬಿಡು ಗೇಟೇ ಇದ್ದಿಲ್ಲ ನೀವು ನಂಬ್ತಿರೋ ನಂಬಂಗ್ಲು ಡ್ಯಾಮ್ಗೆ ಎಷ್ಟೋ ಕಾಲುವೆಗಳಿಗೆ ಗೇಟೇ ಇದ್ದಿಲ್ಲ ಡಿಸ್ಟ್ರಿಬ್ಯೂಟರ್ಗೆ ಅವೆಲ್ಲ ಈಗೆಲ್ಲ ಗೇಟ್ಗಳು ಮಾಡಿ ಆಟೋಮೇಷನ್ ಇದು ಮಾಡಿ ಅದು ಎಲ್ಲ
ಕಂಪ್ಯೂಟರ್ ಸೆಟ್ ಮಾಡಿ ಯಾರಿಗೆ ಎಷ್ಟು ನೀರು ಬೇಕಂತ ಬಿಡೋದ್ರಿಂದ ಸುಮಾರು 80% ಟೇಲ್ ಎಂಡರಿಗೆ ನೀರು ಹೋಗ್ತದೆ. ಮೊದಲು 40% ಹೋಗ್ತಿತ್ತು, ಇವತ್ತು 80% ವರೆಗೆ ನೀರು ಹೋಗ್ತದೆ. ಮತ್ತು ಯಾರ ರೈತರ ಮಧ್ಯೆ ಗಲಾಟೆ ಇಲ್ಲ, ಯಾರು ಆಟೋಮೆಟಿಕ್ ಅವ್ರ ಹೊಲಕ್ಕೆ ನೀರು ಬರ್ತದೆ. ಹಿಂಗಾಗಿ ಇದು ಭಾಳ ಒಳ್ಳೆಯ ಯೋಜನೆ. ಈ ಯೋಜನೆನ ದೇಶದ ತುಂಬ ಎಲ್ಲ ಮುಂದುವರ್ಸೋದು ಭಾಳ ಅನುಕೂಲ ಆಗ್ತದೆ. ಆಳುವ ಸರ್ಕಾರಕ್ಕೆ ರಾಜ್ಯದಲ್ಲಿ ಯಾವ ಭಾಗದಲ್ಲಿ ಏನೇನು ಸಮಸ್ಯೆ ಇದೆ, ಅದಕ್ಕೆ ಏನೇನು ಮಾಡಬೇಕು ಅನ್ನೋ ಒಂದು ನಿರ್ದಿಷ್ಟ ಪ್ಲಾನ್ ಇರಬೇಕು. ಹಾಗೆ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆ ಇದೆ, ಅದಕ್ಕಿರೋ ಪರಿಹಾರ ಮಾರ್ಗವೇನು ಅನ್ನೋ ಅರಿವು ಆಯಾ ಭಾಗದ ಶಾಸಕರಿಗೆ ಇರಬೇಕು. ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು, ಹಾಗೆ ನಿರ್ದಿಷ್ಟ ಯೋಜನೆಗಳು ಜಾರಿಯಾಗುವಂತೆ ಮಾಡಬೇಕು. ಈ ನಿಟ್ಟಿನಲ್ಲಿ ರಾಜುಗೌಡ ಎತ್ತಿದ ಕೈ ಅನ್ನೋದ್ರಲ್ಲಿ ಡೌಟೇ ಬೇಡ. ಹೌದು, ಯಾದಗಿರಿ ಭಾಗದಲ್ಲಿ ನೀರಿನ ಸಮಸ್ಯೆ ತುಂಬಾನೇ ಇತ್ತು. ಸಮೀಪದಲ್ಲಿಯೇ ಡ್ಯಾಮ್ ಇದ್ರೂ ಕೂಡ ಕುಡಿಯೋ ನೀರು ಸಿಗ್ತಾ ಇರಲಿಲ್ಲ, ರೈತರ ಹೊಲಕ್ಕೂ ನೀರು ಸಿಗ್ತಾ ಇರಲಿಲ್ಲ. ಬಟ್ ಈ ಬಗ್ಗೆ ರಾಜುಗೌಡ ಅದೆಷ್ಟೋ ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ರು, ಅಂತಿಮವಾಗಿ ಯೋಜನೆಗಳು ಜಾರಿಯಾಗುವಂತೆ ನೋಡಿಕೊಂಡಿದ್ದಾರೆ. ಜನಪ್ರತಿನಿಧಿಗಳಿಗೆ ಕ್ಷೇತ್ರದ ಅಭಿವೃದ್ಧಿಯ ಕನಸಿದ್ರೆ ಯೋಜನೆಗಳನ್ನ ಜಾರಿಗೆ ತಂದೇ ತರ್ತೀನಿ ಅನ್ನೋ ಹಠ ಛಲ ಇರಬೇಕು. ಅದಿದ್ರೆ ತಾವಂದುಕೊಂಡಿದ್ದು ಖಂಡಿತ ಸಾಧ್ಯ ಅನ್ನೋದಕ್ಕೆ ಶಾಸಕ ರಾಜುಗೌಡ ಬೆಸ್ಟ್ ಎಕ್ಸಾಂಪಲ್. 2004 ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದ್ದ ರಾಜುಗೌಡ ಅಲ್ಲಿಂದ ಇಲ್ಲಿಯವರೆಗೂ ಸುರಪುರ ಕ್ಷೇತ್ರಕ್ಕೆ, ಯಾದಗಿರಿ ಜಿಲ್ಲೆಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅದರಲ್ಲಿಯೂ ಪ್ರಧಾನಿ ಮೋದಿ ಚಾಲನೆ ನೀಡಿರೋ ವಿವಿಧ ಯೋಜನೆಗಳು ಜಿಲ್ಲೆಯ ದಿಕ್ಕನ್ನೇ ಬದಲಾಯಿಸ್ತಿರೋದು ಗ್ಯಾರಂಟಿ. ಹಾಗಾದ್ರೆ ಜಿಲ್ಲೆಯ ಅಭಿವೃದ್ಧಿಗೆ ರಾಜುಗೌಡರ ಶ್ರಮ ಹೇಗಿದೆ? ಮೋದಿ ಪ್ರವೇಶದಿಂದ ಸುರಪುರದಲ್ಲಿ ಬಿಜೆಪಿ ಅಲೆ ಹೇಗಿದೆ ಅನ್ನೋ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಎಲ್ಲಿದೆ ನೋಡಿ. ದೀಪದ ಕೆಳಗೆ ಕತ್ತಲು ಎನ್ನುವಂತೆ ನಾರಾಯಣಪುರ ಡ್ಯಾಂ ಯಾದಗಿರಿ ಜಿಲ್ಲೆಯಲ್ಲಿಯೇ ಇದ್ರೂ ಕೂಡ ಈ ಭಾಗದ ಜನರಿಗೆ ಕುಡಿಯೋ ನೀರು ಸಿಗ್ತಾ ಇರಲಿಲ್ಲ. ರೈತರಿಗೆ ಕೃಷಿ ಮಾಡಲು ಜೀವಜಲದ ಅಭಾವ ಜೋರಾಗಿತ್ತು. ಹೌದು, ಯಾದಗಿರಿ, ಕಲಬುರಗಿ, ರಾಯಚೂರು, ವಿಜಯಪುರ ಜಿಲ್ಲೆಗೆ ನೀರು ಹರಿಸೋ ದೃಷ್ಟಿಯಲ್ಲಿ ಕೃಷ್ಣಾ ನದಿಗೆ ನಾರಾಯಣಪುರ ಡ್ಯಾಂ ನಿರ್ಮಾಣ ಮಾಡಲಾಗಿತ್ತು. ಆದರೆ ಉದ್ದೇಶ ಮಾತ್ರ ನೆರವೇರ್ತಾ ಇರಲಿಲ್ಲ. ಬಟ್ ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದ ರಾಜುಗೌಡ ಅದೇಗಾದ್ರೂ ಮಾಡಿ ಸಮಸ್ಯೆ ಪರಿಹರಿಸಬೇಕು, ಸುರಪುರ ಸೇರಿದಂತೆ ಈ ಭಾಗದ ಜನರಿಗೆ ನ್ಯಾಯ ಒದಗಿಸಬೇಕು ಅಂತ ಪಣ ತೊಟ್ಟಿದ್ರು. ಖುಷಿಯ ವಿಚಾರ ಅಂದ್ರೆ ಅದು ನೆರವೇರ್ತಿದೆ. ಪ್ರತಿ ಮನೆಗೂ ಕುಡಿಯುವ ನೀರು ಕೊಡಲು ಶಾಸಕರ ಪಣ. ಜಿಲ್ಲೆಯಲ್ಲಿ ಕುಡಿಯುವ ನೀರು ಯೋಜನೆಗೆ ಮೋದಿ ಚಾಲನೆ. ಬೇಸಿಗೆ ಬಂದ್ರೆ ಸಾಕು, ಎದುಕ್ಕಾದ್ರೂ ಬಂತ ಅಂತ ಯಾದಗಿರಿ ಜನ ಶಪಿಸೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಯಾಕಂದ್ರೆ ಕುಡಿಯೋ ನೀರಿನ ಹಾಹಾಕಾರ ಅಷ್ಟೊಂದು ರಣಭೀಕರವಾಗಿತ್ತು. ಬಟ್ ಇದೇ ಭಾಗದ ಶಾಸಕರಾಗಿರುವ ರಾಜುಗೌಡ ಅದೇಗಾದ್ರೂ ಮಾಡಿ ಜನರ ಸಮಸ್ಯೆ ನಿವಾರಿಸಲೇಬೇಕು, ಪ್ರತಿ ಮನೆಗೂ ಕುಡಿಯೋ ನೀರು ದೊರಕಿಸಬೇಕು ಅಂತ ಕನಸು ಕಂಡಿದ್ರು. ಬರೀ ಕನಸು ಕಂಡಿದ್ದ ಅಷ್ಟೇ ಅಲ್ಲ, ಯೋಜನೆ ಜಾರಿಗೆ ಶ್ರಮಿಸಿದ್ರು. ಹೌದು, 2004 ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶ ಮಾಡಿದಾಗಲೇ ರಾಜುಗೌಡ ಕ್ಷೇತ್ರದಲ್ಲಿರೋ ನೀರಿನ ಸಮಸ್ಯೆ ಬಗ್ಗೆ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ್ರು. ಅನಂತರ ಸಚಿವರಾದಾಗ ಪರಿಹಾರಕ್ಕೆ ಶ್ರಮಿಸಿದ್ರು. ಇನ್ನು ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳನ್ನ ಜಾರಿಗೆ ತರಲು ಎಫರ್ಟ್ ಹಾಕಿದ್ರು. ಇದರಿಂದ ಯಾದಗಿರಿ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಅನ್ನೋದು ಕೇಂದ್ರಕ್ಕೂ ಮನವರಿಕೆಯಾಗಿತ್ತು. ಪರಿಣಾಮ ಇಂದು ಖುಷಿ ಪಡೋ ವಿಚಾರ ಹೊರಬಂದಿದೆ. ಅಂದ್ರೆ ಪ್ರತಿ ಮನೆ ಮನೆಗೂ ಕುಡಿಯೋ ನೀರು ಕೊಡೋ ಯೋಜನೆಗೆ ಚಾಲನೆ ಸಿಕ್ಕಿದೆ. ಎಸ್, ಪ್ರಧಾನಿ ನರೇಂದ್ರ ಮೋದಿ ಜೆಜೆಎಂ ಅಡಿ 2004 ಮೊತ್ತದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಚಾಲನೆ ನೀಡಿದ್ದಾರೆ. ಈ ಯೋಜನೆಯಡಿ 117 ಸಾಮರ್ಥ್ಯದ ಜಲಶುದ್ಧೀಕರಣ ಘಟಕವನ್ನ ನಿರ್ಮಿಸಲಾಗುತ್ತೆ. ನಾರಾಯಣಪುರ ಅಣೆಕಟ್ಟಿನಿಂದ 15.84 ಲಕ್ಷ ಜನರಿಗೆ ಶುದ್ಧೀಕರಿಸಿದ ನೀರನ್ನ ಒದಗಿಸುವ ಉದ್ದೇಶ ಹೊಂದಲಾಗಿದೆ.
710 ಗ್ರಾಮೀಣ ವಸತಿ ಪ್ರದೇಶಗಳ 232,470 ಮನೆಗಳು ಹಾಗೂ ಕಕ್ಕೇರ ಕೆಂಭಾವಿ ಹಾಗೂ ಹುಣಸಗಿ ಪಟ್ಟಣಗಳಲ್ಲಿ ಸುಸ್ಥಿರ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತೆ ಈ ಮೂಲಕ ಇಡಿ ಯಾದಗಿರಿ ಜಿಲ್ಲೆಗೆ ಈ ಯೋಜನೆಯ ಪ್ರಯೋಜನ ವರವಾಗಲಿದೆ ಜಲಧಾರ ಸ್ಕೀಮ್ ಅಂದ್ರೆ ಯಾದಗಿರಿ ಜಿಲ್ಲೆಯ 710 ವಿಲೇಜ್ಗಳು ಮತ್ತು 3 ಟೌನ್ ಸುರ್ಪು ಹುಣಸಗಿ ಕಕ್ಕೇರ ಕೆಂಭಾವಿ 3 ಟೌನ್ಗಳು ಇವೆಲ್ಲ ಸುಮಾರು 2004 ಕೋಟಿ ಅನುದಾನದ ಅದನ್ನು ಅಡಿಗಲಾಕಿದ್ದಾರೆ ಪ್ರತಿಯೊಂದು ಇದಕ್ಕೆ ಬಲ್ಕ್ ವಾಟರ್ ಸಪ್ಲೈ ಹೋಗ್ತದೆ ಮತ್ತು ಇದು ದೇಶದಲ್ಲೇ ಪ್ರಥಮ ಡ್ಯಾಮ್ ನಿಂದ ಜಿಲ್ಲೆಗೆ ಕುಡಿಯುವ ನೀರು ಕೊಡ್ತಿರೋದು ಪ್ರತಿಯೊಂದು ಹಳ್ಳಿಗೆ ಕೊಡ್ತಿರೋದು ದೇಶದಲ್ಲೇ ಪ್ರಥಮ ಬಹಳ ಅದ್ಭುತ ಅಂತ ಈಗಾಗಲೇ ಜೆಜೆಎಂ ನಲ್ಲಿ ಜಲ ಜೀವನ ಮಿಷನ್ ಅಲ್ಲಿ ಎಲ್ಲಾ ಹಳ್ಳಿಗಳಿಗೆ ನಲ್ ಆಗಿದವೆ ಇದು ಒಂದು ಆಯ್ತಂದ್ರೆ ಪ್ರತಿ ಊರಿಗೂ ಬಲ್ಕ್ ವಾಟರ್ ಸಪ್ಲೈ ಸಪ್ಲೈ ಮಾಡೋದರಿಂದ ಪ್ರತಿಯೊಂದು ಮನೆಗೂ ಎಲ್ಲ ನೀರು ಬರ ಟ್ಯಾಪ್ ಆನ್ ಮಾಡೋಣ ನೀರು ಬರಂತ ಅಂತ ಕೆಲಸ ಆಗ್ತದೆ ಬಹಳ ಅದ್ಭುತವಾದಂತ ಕಾರ್ಯವನ್ನ ನರೇಂದ್ರ ಮೋದಿ ಸಾಹೇಬರು ಇವತ್ತು ಉದ್ಘಾಟನೆ ಮತ್ತು ಅಡಿಗಲ್ ಮಾಡಿ ಹೋಗಿದ್ದಾರೆ ರಸ್ತೆ ಅಭಿವೃದ್ಧಿಗೆ ಪಣ ತೊಟ್ಟಿದ್ದ ಶಾಸಕ ರಾಜು ಗೌಡ ಹೆದ್ದಾರಿ ನಿರ್ಮಾಣದಿಂದ ಸುರಪುರ ಯಾದಗಿರಿಗೆ ಆನೆ ಬಲ ಯಾವುದೇ ಒಂದು ನಗರ ಅಥವಾ ಕ್ಷೇತ್ರ ಅಭಿವೃದ್ಧಿಯಾಗಬೇಕು ಅಲ್ಲಿಯ ವಾಣಿಜ್ಯೋದ್ಯಮ ಪ್ರಗತಿ ಸಾಧಿಸಬೇಕು ಕೈಗಾರಿಕೆಗಳು ಬೆಳವಣಿಗೆಯಾಗಬೇಕು ಅಂದ್ರೆ ಮೊದಲು ಕನೆಕ್ಟಿವಿಟಿ ಚೆನ್ನಾಗಿ ಇರಬೇಕು ಅಂದ್ರೆ ಬಹು ಮುಖ್ಯವಾಗಿ ರಸ್ತೆ ಸಂಪರ್ಕ ಉತ್ತಮವಾಗಿರಬೇಕು ಆ ನಿಟ್ಟಿನಲ್ಲಿ ಶಾಸಕ ರಾಜುಗೌಡ ಪಟ್ಟಿರೋ ಶ್ರಮಕ್ಕೆ ಭೇಷ್ ಹೇಳಲೇಬೇಕು ಬಿಡಿ ಹೌದು ಸುರಪುರ ಶಾಸಕರು ನೀರಾವರಿ ಸಮಸ್ಯೆ ಪರಿಹರಿಸಲು ಶ್ರಮಿಸಿದಷ್ಟೇ ಶ್ರಮವನ್ನ ರಸ್ತೆ ಅಭಿವೃದ್ಧಿಗೂ ವ್ಯಯಿಸಿದ್ದಾರೆ ಹಳ್ಳಿ ಹಳ್ಳಿ ರಸ್ತೆಯನ್ನು ಅಭಿವೃದ್ಧಿ ಮಾಡೋ ಜೊತೆಗೆ ದೊಡ್ಡ ಹೈವೇಗಳನ್ನು ತರಲು ಖಂಡಿತ ಎಫರ್ಟ್ ಹಾಕಿದ್ದಾರೆ ಹೀಗಾಗಿಯೇ ಇವತ್ತು ಬೃಹತ್ ಯೋಜನೆಯೊಂದು ಜಾರಿಗೆ ಬಂದಿದೆ ಅಂದ್ರೆ ಖಂಡಿತ ತಪ್ಪಾಗದು ಹೌದು ನರೇಂದ್ರ ಮೋದಿ ಸುಮಾರು 4000 ಕೋಟಿ ವೆಚ್ಚದ ಗ್ರೀನ್ ಫೀಲ್ಡ್ ಹೆದ್ದಾರಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ ಇದು ಸೂರತ್ ಚೆನ್ನೈ ಸಂಪರ್ಕವನ್ನ ಮಾಡೋ ರಸ್ತೆಯಾಗಿದೆ 1999 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟು 65 ಕಿಲೋಮೀಟರ್ ಉದ್ದದ ಗ್ರೀನ್ ಫೀಲ್ಡ್ ಹೆದ್ದಾರಿ ಹಾಗೂ 2110 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ 71 ಕಿಲೋಮೀಟರ್ ಉದ್ದದ ಪ್ರವೇಶ ನಿಯಂತ್ರಿತ ಗ್ರೀನ್ ಫೀಲ್ಡ್ ಹೆದ್ದಾರಿ ಇರಲಿದೆ ಇನ್ನು ಈ ಹೆದ್ದಾರಿಯಿಂದ ಪ್ರಯೋಜನ ಏನು ಅಂತ ನೋಡ್ತಾ ಹೋದ್ರೆ ನೂರಾರು ಪ್ರಯೋಜನಗಳು ಕಾಣಸಿಗ್ತಿವೆ ಹೌದು ಈ ಯೋಜನೆಯಿಂದ ಒಳನಾಡು ಪ್ರದೇಶಗಳ ಅಭಿವೃದ್ಧಿಯಾಗಲಿದೆ ಕಡಿಮೆ ಅಭಿವೃದ್ಧಿಯಾಗಿರುವ ಹಾಗೂ ಅಭಿವೃದ್ಧಿ ಹೊಂದಿದ ಪ್ರದೇಶಗಳ ಅಭಿವೃದ್ಧಿಗೆ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸಲಿದೆ ಪೂರ್ವ ಹಾಗೂ ಪಶ್ಚಿಮ ಕರಾವಳಿ ಪ್ರದೇಶಗಳ ಬಂದರುಗಳ ನಡುವೆ ಉತ್ತಮ ಸಂಪರ್ಕ ಕಲ್ಪಿಸುತ್ತದೆ ಪ್ರಯಾಣದ ದೂರವನ್ನ 330 ಕಿಲೋಮೀಟರ್ಗಳಷ್ಟು ಹಾಗೂ ಸಮಯವನ್ನ 8 ಗಂಟೆಗಳಷ್ಟು ಈ ನೂತನ ಹೆದ್ದಾರಿ ಕಡಿಮೆ ಮಾಡಲಿದೆ ಪ್ರಮುಖ ಪಟ್ಟಣಗಳು ಹಾಗೂ ದಟ್ಟಣೆಯಿಂದ ಕೂಡಿದ ಪ್ರದೇಶಗಳ ಮೂಲಕ ಹಾದು ಹೋಗುವುದರಿಂದಾಗಿ ಆಗುವ ವಿಳಂಬವನ್ನು ತಪ್ಪಿಸುತ್ತದೆ ಗ್ರೀನ್ಫೀಲ್ಡ್ ಹೆದ್ದಾರಿ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶಗಳಲ್ಲಿ ಕೃಷಿ ಹಾಗೂ ಕೈಗಾರಿಕೆ ಉತ್ಪನ್ನಕ್ಕೆ ಉತ್ತೇಜನ ದೊರೆಯಲಿದೆ ಸರ್ ಎಕ್ಸ್ಪ್ರೆಸ್ ಹೈವೇ ಏನಾಗ್ತಾ ಅಂತಂದ್ರೆ 156 ಕಿಲೋಮೀಟರ್ ನಮ್ಮ ಅವಳಿ ಜಿಲ್ಲೆಯಲ್ಲಿ ಹೋಗ್ತದೆ ಗುಲ್ಬರ್ಗಾ ಯಾದಗಿರಿ ಈ ಅವಳಿ ಜಿಲ್ಲೆಯಿಂದ ಹೋಗೋದ್ರಿಂದ ಎಕ್ಸ್ಪ್ರೆಸ್ ಹೈವೇ ಬರೋದ್ರಿಂದ ಸೂರತ್ ಚೆನ್ನೈ ಈ ಭಾಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗ್ತದೆ ಟ್ರಾನ್ಸ್ಪೋರ್ಟಿಂಗ್ ಹೆಲ್ಪ್ ಆಗ್ತದೆ ಮತ್ತು ಉದ್ಯೋಗಾವಕಾಶ ಸಿಗಂತ ಒಂದು ಕೆಲಸ ಆಗ್ತದೆ ನಿಜಕ್ಕೂ ಯಾವುದೇ ಒಂದು ಕ್ಷೇತ್ರ ಜಿಲ್ಲೆ ಅಭಿವೃದ್ಧಿ ಆಗಬೇಕಂದ್ರೆ ಮುಖ್ಯ ರಸ್ತೆಗಳು ಇರ್ತವೆ ಯಾಕಂದ್ರೆ ಅಲ್ಲಿಂದ ಸಾಕಷ್ಟು ಗೂಡ್ಸ್ ಹೋಗೋದು ಇನ್ನಿತರ ಅನುಕೂಲ ಆಗ್ತದೆ ನರೇಂದ್ರ ಮೋದಿ ಪ್ರವೇಶದಿಂದ ಜಿಲ್ಲಾ ಬಿಜೆಪಿಗೆ ಆನೆ ಬಲ ಸುರಪುರ ಕಲ್ಯಾಣ ಕರ್ನಾಟಕದಲ್ಲಿ ಕಮಲಕ್ಕೆ ರಣೋತ್ಸಾಹ ಸುರಪುರದಲ್ಲಿ ಶಾಸಕ ರಾಜುಗೌಡ ಬಿಜೆಪಿಯನ್ನ ಸಖತ್ ಸ್ಟ್ರಾಂಗ್ ಮಾಡಿದ್ದಾರೆ ಯಾರೇ ಎದುರಾಳಿಯಾದರೂ ಕಮಲಕೋಟಿಯನ್ನ ಭೇದಿಸಲು ಸಾಧ್ಯವೇ ಇಲ್ಲ ಎನ್ನುವ ಲೆವೆಲ್ಗೆ ಬೆಳೆದು ನಿಂತಿದ್ದಾರೆ ಇನ್ನೇನು 3-4 ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ಎದುರಾಗ್ತಿರೋದ್ರಿಂದ ಸುರಪುರ ಕ್ಷೇತ್ರದಲ್ಲಿ ರಾಜಕೀಯದ ಫೀವರ್ ಜೋರಾಗಿದೆ ಬಿಜೆಪಿ ಗೆಲ್ಲುತ್ತಾ ಕಾಂಗ್ರೆಸ್ ಗೆಲ್ಲುತ್ತಾ ಅನ್ನೋ ಲೆಕ್ಕಾಚಾರಗಳ ಭರಾಟೆ ಇದೆ ಬಟ್ ಈ ನಡುವೆ ನರೇಂದ್ರ ಮೋದಿ ಸುರಪುರ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದು ಚುನಾವಣೆಯ ಲೆಕ್ಕಾಚಾರಗಳೇ ಬದಲಾಗುವಂತೆ ಮಾಡುತ್ತಿದೆ
ಹೌದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾರು ಕಡಿಮೆ ಅಂತರದಲ್ಲಿ ಸೋಲ್ತಾರೆ ಅನ್ನೋ ಊಹೆ ಇತ್ತೋ ಅವರೆಲ್ಲ ಗೆಲ್ತಾರೆ, ಯಾರು ಕಡಿಮೆ ಅಂತರದಲ್ಲಿ ಗೆಲ್ತಾರೆ ಅನ್ನೋ ಮಾತು ಇತ್ತೋ ಅವರೆಲ್ಲ ಭಾರಿ ಅಂತರದಲ್ಲಿ ಜಯಿಸಲಿದ್ದಾರೆ ಎನ್ನುವ ಮಾತು ಬಾಣಲೆಗೆ ಬಿದ್ದಿರೋ ಬೋಂಡಾ ಥರ ಹರಿದಾಡ್ತಿದೆ. ಇನ್ನು ಸುರಪುರ ಕ್ಷೇತ್ರದಲ್ಲಿಯೇ ಮೋದಿ ಕಾರ್ಯಕ್ರಮ ಮಾಡಿ 10,000 ಕೋಟಿಗೂ ಅಧಿಕ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿರೋದ್ರಿಂದ ಇಲ್ಲಿ ಬಿಜೆಪಿಗೆ ಭಾರಿ ಪ್ರಮಾಣದ ಗೆಲುವು ಫಿಕ್ಸ್ ಅನ್ನೋ ನಿರೀಕ್ಷೆ ಇದೆ. ಎಸ್, ಮೋದಿ ದೇಶದ ಯಾವುದೇ ಭಾಗಕ್ಕೂ ಹೋದ್ರೂ ಅಷ್ಟೇ ಅಲ್ಲಿ ಬಿಜೆಪಿಗೆ ಪ್ಲಸ್ ಅಂತಲೇ ಅರ್ಥ. ಇನ್ನು ಮೋದಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಿಂಚಿನ ಸಂಚಾರ ನಡೆಸಿರೋದ್ರಿಂದ ಈ ಭಾಗದಲ್ಲಿ ಬಿಜೆಪಿ ಅಲೆ ನಿಧಾನಕ್ಕೆ ಏರಿಕೆ ಶುರುವಾಗಿದೆ. ಇದು ಕಮಲದ ಹುರಿಯಾಳಾಗಿ ಸ್ಪರ್ಧಿಸಲಿರೋರಿಗೆ ಆನೆ ಬಲ ಬಂದಂತಾಗಿದೆ. ಹೌದು, ಮೋದಿ ಪ್ರವೇಶದಿಂದ ಮೊದಲನೆಯದಾಗಿ ಕಾರ್ಯಕರ್ತರಲ್ಲಿ ಉತ್ಸಾಹ ಬಂದಿದೆ, ಅದೇ ಉತ್ಸಾಹದಲ್ಲಿ ಶಾಸಕರ ಗೆಲುವಿಗೆ ಶ್ರಮಿಸುತ್ತಾರೆ. ಇದು ಸದ್ಯ ಸುರಪುರ ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎದ್ದು ಕಾಣಿಸ್ತಿದೆ. ಯಾವುದೇ ಕ್ಷೇತ್ರವಾಗಿರಲಿ ಕಠಿಣ ಪರಿಶ್ರಮ ಹಾಕಿದ್ರೆ ಒಂದಲ್ಲ ಒಂದು ದಿನ ಉತ್ತಮ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಶಾಸಕ ರಾಜುಗೌಡ 2004ರಲ್ಲಿ ಮೊದಲ ಬಾರಿಗೆ ಶಾಸಕರಾದಾಗಿನಿಂದ ಸುರಪುರ ಸೇರಿದಂತೆ ಯಾದಗಿರಿ ಜಿಲ್ಲೆಯ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸ್ತಾ ಬರ್ತಿದ್ದಾರೆ. ಇದೀಗ ಅದರ ಫಲ ಜಿಲ್ಲೆಯ ಜನರಿಗೆ ಖಂಡಿತ ಸಿಗ್ತದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಪೋಸ್ಟ್. ಪ್ರತಿ ಕ್ಷಣ ನಿಮ್ಮೊಂದಿಗೆ.